ಹಾಯ್ ನಮಸ್ಕಾರ, ನಾನು ನಿಮ್ಮ ದಯಾಲ್ ಪದ್ಮನಾಭನ್, ನಿರ್ಮಾಪಕ, ನಿರ್ದೇಶಕ, ರೈಟರ್, ಆವಾಗಾವಾಗ ಆ್ಯಕ್ಟರ್. ಸೊ ಇವತ್ತು ನಾನು ನಿಮ್ಮ ಮುಂದೆ ಚಿತ್ರಲೋಕ ಡಾಟ್ ಕಾಮ್ಗೋಸ್ಕರ ಒಂದು ನನ್ನ ಒಂದು ಲೈಫ್ ಜರ್ನಿ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ನನ್ನ ಸ್ಟೈಲಲ್ಲಿ ಅನ್ಫಿಲ್ಟರ್ಡ್ ಆಗಿ ಶೇರ್ ಮಾಡ್ಕೊಳ್ಳೋಣ ಅಂತ ಕೂತಿದ್ದೀನಿ. ಇವತ್ತು ದಯಾಲ್ ಪದ್ಮನಾಭನ್ ಅನ್ನೋ ಒಂದು ಹೆಸರು ಕರ್ನಾಟಕದಲ್ಲಿ ಸಿನಿಮಾ ಫ್ಯಾನ್ಸ್ ಮಧ್ಯದಲ್ಲಿ ಒಂದು ಲೆವೆಲ್ಗೆ ಗೊತ್ತಿದೆ ಅಂದರೆ ಆ ಸ್ಟ್ಯಾಟಸ್ನ ಕೊಟ್ಟಿರೋ ನೀವು. ಸೊ ಫಸ್ಟ್ ಆಫ್ ಆಲ್ ನಿಮಗೊಂದು ಥ್ಯಾಂಕ್ಸ್ ಹೇಳಿ. ನನ್ನ ಜೊತೆ ನನ್ನ ಒಂದು ಟ್ರಾವೆಲ್ಗೆ ಯಾವಾಗಲೂ ನನ್ನ ಜೊತೆ ಇರುವ ಚಿತ್ರಲೋಕ ಡಾಟ್ ಕಾಮ್ ಎಡಿಟರ್ ಕೆ ಎಂ ವೀರೇಶ್ ಅವರು ಒಂದು ಥ್ಯಾಂಕ್ಸ್ ಹೇಳಿ ನನ್ನ ಒಂದು ಒಂದು ಈ ಜರ್ನಿ ಬಗ್ಗೆ ಇಂಟ್ರೆಸ್ಟಿಂಗ್ ಆಗಿ ಮಾತಾಡೋಣ ಅಂತ ಬಂದಿದ್ದೀನಿ. ನನ್ನ ಹೆಸರು ಬಂದು ದಯಾಲ್ ಪದ್ಮನಾಭನ್ ಅಂತ ಸ್ಕ್ರೀನ್ ಹೆಸರು ನಿಮಗೆಲ್ಲರಿಗೂ ಗೊತ್ತಿದೆ. ಬಟ್ ನಿಜವಾದ ಹೆಸರು ಬಂದು ದಯಾಲನ್, ಪಿ ದಯಾಲನ್ ಅಂತ. ಸೊ ಟಿಪಿಕಲ್ ತಮಿಲಿಯನ್ ನೇಮ್ ಅಂತ ಗೊತ್ತಿರುತ್ತೆ ನಿಮಗೆ. ಸೊ ಎಸ್, ಐ ಆಮ್ ಎ ತಮಿಲಿಯನ್. ನಾನು ಹುಟ್ಟಿ ಬೆಳೆದಿದ್ದು ಬಂದು ತಮಿಳ್ನಾಡಲ್ಲಿ ಸೌತ್ ಆರ್ಕಾಡ್ ಡಿಸ್ಟ್ರಿಕ್ಟಲ್ಲಿ ವಿಳುಪುರಂ ಅಂತ ಒಂದು ಸ್ಮಾಲ್ ಟೌನ್, ನಮ್ಮ ಕರ್ನಾಟಕದಲ್ಲಿ ಹೇಳಬೇಕಂದ್ರೆ ಒಂದು ತುಮಕೂರು ಥರ ಹೇಳ್ಬೋದು, ಆ ಥರ ಒಂದು ಸಣ್ಣ ಟೌನು. ಪಾಂಡಿಚೇರಿಯಿಂದ ಒಂದು 35 ಕಿಲೋಮೀಟರ್ಸ್ ಇಲ್ಲಿರುವ ಟೌನ್. ಸೊ ಕೋಸ್ಟಲ್ ಏರಿಯಾ. ಹುಟ್ಟಿದ್ದು ಒಂದು ತುಂಬ ಒಂದು ಬಡತನದ ಫ್ಯಾಮಿಲಿ, ಒಂದು ತುಂಬ ಒಂದು ಜಾಯಿಂಟ್ ಫ್ಯಾಮಿಲಿ. ನಮ್ಮ ತಾತ, ನಮ್ಮ ಅಮ್ಮ ಇವರಿಬ್ಬರೇ ಬಂದು ಹೋಲ್ ಫ್ಯಾಮಿಲಿನ ಮೇಂಟೈನ್ ಮಾಡ್ತಾಯಿದ್ರು. ನಮ್ಮ ತಾತ ಬಂದು ರೈಲ್ವೇಸಲ್ಲಿ ಗ್ಯಾಂಗ್ ಮ್ಯಾನ್ ಆಗಿದ್ದರು. ಸೊ ನಾನು ಹುಟ್ಟಿ ಬೆಳೆದಿದ್ದು ಬಂದು ಒಂದು ರೈಲ್ವೆ ಕ್ವಾರ್ಟರ್ಸಲ್ಲಿ. ಸೊ ಒಂದು 6 ಇಯರ್ಸ್ 7 ಇಯರ್ಸ್ ನನಗೆ ಏಜ್ ಇರುವಾಗ ನಮ್ಮ ತಂದೆ ತೀರೋದ್ರು. ಇವಾಸ ತಮಿಳ್ನಾಡು ಎಲೆಕ್ಟ್ರಿಸಿಟಿ ಬೋರ್ಡಲ್ಲಿ ಲೈನ್ ಮ್ಯಾನ್ ಆಗಿ ಕೆಲಸ ಮಾಡ್ತಾಯಿದ್ರು, ನಮ್ಮ ತಂದೆ ತೀರೋದ್ರು. ಅದಾದಮೇಲೆ ನಮ್ಮ ಜೀವನ ನಿಜವಾಗಲೂ ತುಂಬ ಟಫ್ ಜೀವನ ಅಂತ ಹೇಳ್ಬೋದು. ಅಲ್ಲಿ ತನಕ ಒಂದು ಲೆವೆಲ್ಗೆ ಚೆನ್ನಾಗೇ ಇತ್ತು, ತಂದೆ ದುಡಿತಾಯಿದ್ರು. ತಂದೆ ಹೋದ್ಮೇಲೆ ನಮ್ಮ ತಾಯಿ ಬಂದು ಫ್ಯಾಮಿಲಿ ಕಾನ್ಫ್ಲಿಕ್ಟ್ ಆಗಿ, ಇಲ್ಲ ನನ್ನ ಮಕ್ಕಳನ್ನ ನಾನೇ ಬೆಳೆಸ್ಕೊಳ್ತೀನಿ ಇಂಡಿಪೆಂಡೆಂಟ್ ಆಗಿ ಅಂತ ಹೇಳಿ ಟೋಟಲ್ ಬೇರೆ, ನಮ್ಮ ತಾತ, ನಮ್ಮ ಚಿಕ್ಕಮ್ಮ, ಆ ಫ್ಯಾಮಿಲಿ ಎಲ್ಲ, ನಮ್ಮ ಮಾವ ಎಲ್ಲರೂ ಬಿಟ್ಬಿಟ್ಟು ಒಬ್ಬಳೇ ಆ ರೈಲ್ವೆ ಕ್ವಾರ್ಟರ್ಸಿಂದ ಹೊರಗಡೆ ಬಂದು ಈ ಖರಾಬ್ ಲ್ಯಾಂಡ್ ಅಂತ ಹೇಳ್ತೀವಲ್ಲ, ಪುರಂಬೊಕ್ ಲ್ಯಾಂಡ್ ಅಂತ ಹೇಳ್ತಾರಲ್ಲ, ಗೌರ್ಮೆಂಟ್ದು ವೇಸ್ಟ್ ಲ್ಯಾಂಡು ಇರುತ್ತಲ್ಲ, ಆ ಥರ ಒಂದು ಲ್ಯಾಂಡು ಆಲ್ಮೋಸ್ಟ್ ಊರು ಎಂಡಲ್ಲಿ ಬರಿಯಲ್ ಗ್ರೌಂಡ್ ಎಲ್ಲಿ ಇರುತ್ತೋ ಅಲ್ಲಿ ನಿಮಗೆ ಸುಮಾರು ಆ ಥರ ಜಾಗದಲ್ಲಿ ಈ ಗೌರ್ಮೆಂಟ್ ಲ್ಯಾಂಡ್ಸ್ ಇರುತ್ತೆ, ಅನ್ಕ್ಲೈಮ್ಡ್ ಲ್ಯಾಂಡ್ಸ್ ಇರುತ್ತೆ ಅಲ್ಲ, ಅಲ್ಲಿ ನಮ್ಮ ತಾಯಿ ಒಂದಷ್ಟು ಮನೆಗಳು ಅಲ್ಲಲ್ಲೆಲ್ಲ ಒಂದೊಂದು ಮನೆಗಳಿತ್ತು, ಅಲ್ಲಿ ನಮ್ಮ ತಾಯಿ ಹೋಗಿ ಒಂದು ಗುಡಿಸಲು ಹಾಕ್ಕೊಂಡು ಒಂದು ಇಂಡಿವಿಜುವಲ್ ಜೀವನ ಶುರು ಮಾಡಿದ್ರು. ಸೊ ದಟ್ ಈಸ್ ವಾಟ್, ಅಲ್ಲಿಂದ ನನ್ನ ಲೈಫ್ ಅಂತ ಹೇಳಿದ್ರೆ ಅಲ್ಲಿಂದನೇ ಹೇಳ್ಬೋದು. ನನ್ನ ಜೊತೆ ನನ್ನ ಬ್ರದರ್, ಎಲ್ಡರ್ ಬ್ರದರ್, ನನ್ನ ಅಕ್ಕ ಇದ್ದಾರೆ, ನಾನು ಮೂರನೇವನು. ಸೊ ತುಂಬ ನಮ್ಮ ತಂದೆ ತೀರೋದ ಮೇಲೆ ಆವಾಗ ಒಂದು ಒಂದು ಗೌರ್ಮೆಂಟ್ ಕೆಲಸ ಅವರು ಲೀಗಲ್ ಹಿಯರಿಗೆ ಸಿಗಬೇಕಂದ್ರೆ ತುಂಬ ದೊಡ್ಡ ವಿಷಯ ಆ ಟೈಮಲ್ಲಿ. ಇವತ್ತಿರುವ ಆ ಪ್ರೊಸೀಜರ್ ಆವತ್ತು ಇರಲಿಲ್ಲ. ಐ ಆಮ್ ಟಾಕಿಂಗ್ ಅಬೌಟ್ 40 ಇಯರ್ಸ್ ಬ್ಯಾಕ್, ಇರಲಿಲ್ಲ. ಸೊ ನಮ್ಮ 42 ಇಯರ್ಸ್ ಬ್ಯಾಕ್, ಸೊ ನಮ್ಮ ತಾಯಿ ತುಂಬ ಸ್ಟ್ರಗಲ್ ಮಾಡಿ ಏನೇನೋ ಕಷ್ಟಪಟ್ಟು ಒಂದು ಪಾಯಿಂಟಲ್ಲಿ ಅವರಿಗೆ ಪರ್ಮನೆಂಟಾಗಿ ತಮಿಳ್ನಾಡು ಎಲೆಕ್ಟ್ರಿಸಿಟಿ ಬೋರ್ಡಲ್ಲಿ ಕೆಲಸ ಸಿಕ್ತು ಆ್ಯಸ್ ಎ ಸ್ವೀಪರ್. ನಮ್ಮ ತಾಯಿ ಏನು ಜಾಸ್ತಿ ಓದಿಲ್ಲ, 8ನೇ ಕ್ಲಾಸ್ ಓದಿರೋದು, ಒಳ್ಳೆ ಸಿಂಗರ್, ಚೆನ್ನಾಗಿ ಹಾಡ್ತಾರೆ. ಸೊ ಅವರು ಒಂದು ಸ್ವೀಪರ್ ಆಗಿ ಜಾಯಿನ್ ಆಗ್ತಾರೆ, ಕೆಲಸ ಮುಂದೆ ಹೋಗ್ತಾ ಇದೆ. ಸೊ ಅವ್ರಿಗೊಂದು ವಿಷಯ ಏನಂದರೆ ಲೈಫಲ್ಲಿ ನನಗೆ ಎಜುಕೇಷನ್ ಇರಲಿಲ್ಲ, ಬಟ್ ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು, ನಾನು ಒಬ್ಬ ಸ್ವೀಪರಾಗಿ ನನ್ನ ಲೈಫು ಆಗಿದೆ. ನಾನು ಅಬ್ಬಬ್ಬ ಅಂದರೆ ಮ್ಯಾಕ್ಸಿಮಮ್ ಆ ಟೈಮಲ್ಲಿ ಒಂದು ಲೈನ್ ಮ್ಯಾನ್ ಆಗಿ ಆಗಿರ್ಬೋದು. ನಮ್ಮ ತಾಯಿ ಎಲೆಕ್ಟ್ರಿಕಲ್ ಇದರಲ್ಲಿ ನಿಮ್ಗೆ ಗೊತ್ತಿದೆ ಲೈನ್ ಮ್ಯಾನ್ ಅಂತಾರೆ, ಆ ಥರ ಒಂದು ಡೆಸಿಗ್ನೇಷನ್ ಸಿಕ್ಕಿರ್ಬೋದು. ಬಟ್ ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಬೇರೆ ಬೇರೆ ಲೆವೆಲ್ಗೆ ಹೋಗಬೇಕು ಅನ್ನೋದು ನಮ್ಮ ತಾಯಿಗೆ ಒಂದು ಹಠ ಇತ್ತು. ಆದರೆ ಅದನ್ನು ಫಸ್ಟ್ ಅವ್ರು ಇಂಪ್ಲಿಮೆಂಟ್ ಮಾಡಿದ್ದು ನನ್ನ ಮೇಲೆ, ನಮ್ಮ ಮೇಲೆ ಅಲ್ಲ, ನಮ್ಮ ಮಾವ ಮೇಲೆ, ಅಂದರೆ ಅವ್ರ ತಮ್ಮನ ಮೇಲೆ. ಸೊ ಅವ್ರನ್ನ ಚೆನ್ನಾಗಿ ಎಜುಕೇಷನ್ ಅವರು ಕೊಟ್ಟರು, ಅಂದರೆ ಫ್ಯಾಮಿಲಿ ಬಿಟ್ಟು ದೂರ ಬಂದ್ರೂ ಅವ್ರನ್ನ ಚೆನ್ನಾಗಿ ಓದಿಸ್ತಿದ್ರು. ನಮ್ಮೂರಲ್ಲಿರುವ ಒಂದು ಗೌರ್ಮೆಂಟ್ ಆರ್ಟ್ಸ್ ಕಾಲೇಜಲ್ಲಿ ನಮ್ಮ ಮಾವ ಓದ್ತಾಯಿದ್ರು. ಅದು ನಮ್ಮ ಮನೆಯಲ್ಲಿ ಫಸ್ಟ್ ಒಂದು ಡಿಗ್ರಿ ಎಜುಕೇಷನ್ ಅಂದರೆ ಅದೇ ನಮ್ಮ ಮನೆಯಲ್ಲಿ. ಅದು ಬಿಟ್ಟು ನಮ್ಮ ಚಿಕ್ಕಮ್ಮ ಒಬ್ಬರು SSLC ತುಂಬ ಚೆನ್ನಾಗಿ ಓದ್ತಾಯಿದ್ರು.
ಸೊ ನಮಗೆಲ್ಲ ಒಂದು ಇನ್ಸ್ಪಿರೇಷನ್ ಇವರಿಬ್ಬರೇ. ಓಕೆ, ನಾವು ಚೆನ್ನಾಗಿ ಓದಬೇಕು ಅಂತ. ಸೊ ಮೈ ಬ್ರದರ್ ಸ್ಟಡೀಡ್ ವೆಲ್, ಚೆನ್ನಾಗಿ ಓದಿಸ್ತಾ ಇದ್ರು ನಮ್ಮ ತಾಯಿ. ನಮ್ಮ ಅಕ್ಕಗೆ ಬಂದು ಅಷ್ಟು ಬ್ರಿಲಿಯಂಟ್ ಇಲ್ಲ ಇದರಲ್ಲಿ, ಎಜುಕೇಷನಲ್ಲಿ. ಅದರ್ವೈಸ್ ತುಂಬ ತುಂಬ ಬ್ರಿಲಿಯಂಟ್ ಅವರು. ಸೊ ಅವರು ಸರಿಯಾಗಿ ಓದಿಲ್ಲ, ಬಟ್ ನಾನು ಚೆನ್ನಾಗಿ ಓದ್ತಾ ಇದ್ದೆ. ಇದೇ ಥರ ಬಂತು ಲೈಫ್, ಹಂಗೆ ಸ್ಟಾರ್ಟ್ ಆಗಿ ಒಂದು ಟೀನೇಜು ಹಂಗೆ ಹಿಂಗೆ ಅಂತ ಆಗಿ ಒಂದು ಪಾಯಿಂಟಲ್ಲಿ ನಮ್ಮ ತಾಯಿ ಏನು ಮಾಡಿದ್ರು ಅಂದರೆ, ಇಲ್ಲ ಓಕೆ ಇಷ್ಟು ವರ್ಷ ಈ ಸ್ಲಮ್ಮಲ್ಲಿ, ಆಮೇಲೆ ನಾವು ಅಲ್ಲಿ ಮನೆ ಕಟ್ಟಿದ ಮೇಲೆ ಯಾರಲ್ಲೂ ನಮ್ಮ ಥರ ಮನೆ ಇಲ್ಲದೆ ಇದು ಇಲ್ಲದೆ ಇದ್ದರು, ಅವರೆಲ್ಲ ಬಂದು ಒಂದೊಂದು ಗುಡಿಸ್ಲು ಹಾಕ್ಕೊಂಡು ಅದು ಒಂದು ಏರಿಯಾ ಆಗೋಯ್ತು ಅದು. ಸೊ ಅದಕ್ಕೆ ಇವತ್ತು ಅಲ್ಲಿ ಒಂದು ಅರೌಂಡ್ 75 to 100 ಫ್ಯಾಮಿಲೀಸ್ ಇದ್ದಾರೆ ಆ ಸ್ಲಮ್ಮಲ್ಲಿ. ಅವರು ಅಷ್ಟು ಜನನು ನಮ್ಮ ತಾಯಿನ ತುಂಬ ನೆನೆಸ್ಕೊಳ್ತಾರೆ, ತುಂಬ ಥ್ಯಾಂಕ್ಸ್ ಹೇಳ್ತಾರೆ. ಆ್ಯಕ್ಚುಲಿ ಅದನ್ನ ಹೆಸರೇ ಬಂದು ತಮಿಳಲ್ಲಿ ಹೇಳ್ತಾರೆ ದಿಢೀರ್ ಕುಪ್ಪಂ ಅಂತಾರೆ, ಅಂದರೆ ದಿಢೀರ್ ಅಂತ ಒಂದು ಏರಿಯಾ ಅದು, ಕುಪ್ಪಂ ಅಂದರೆ ಏರಿಯಾ. ಸೊ ಒಂದು ದಿಢೀರ್ ಅಂತ ಹುಟ್ಟಿದ ಒಂದು ಏರಿಯಾ, ಅದು ನಮ್ಮ ತಾಯಿಂದ ಆಯಿತು ಅದು. ಸೊ ಈ ಲೈಫಲ್ಲಿ ನನಗೆ ಒಂದು ಟರ್ನಿಂಗ್ ಪಾಯಿಂಟ್ ಏನಂದರೆ, ನಾನು ಹೇಳಿದೆಲ್ಲ, ಸೊ ಅಲ್ಲಿ ಆ ಏರಿಯಾದಲ್ಲಿ ಬರಿಯಲ್ ಗ್ರೌಂಡನ್ನು ಒಂದು 1 kilometer ಈ ಕಡೆ ನಮ್ಮ ಮನೆ. ಸೊ ಆಲ್ಮೋಸ್ಟ್ ಊರು ಎಂಡು. ಸೊ ಔಟ್ಸ್ಕರ್ಟ್ಸಲ್ಲಿ ಇಲ್ಲಿ ಒಂದು ಮನೆ, ಅಲ್ಲಿ ಒಂದು ಮನೆ, ಒಂದು ಕಾಂಕ್ರೀಟ್ ಮನೆಗಳು ಅಲ್ಲಿ ಒಂದು ಇಲ್ಲಿ ಒಂದು ಇರುತ್ತೆ. ನನ್ನ ಒಳ್ಳೆ ಟೈಮ್ ಏನು ಅಂದರೆ, ನಾನು 6th standard ಬಂದು ಒಂದು ಪ್ರೈವೇಟ್ ಸ್ಕೂಲಿಂದ, ಒಂದು ರೋಮನ್ ಕ್ಯಾಥಲಿಕ್ ಸ್ಕೂಲಿಂದ ನಾನು ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಾ ಇದ್ದೀನಿ. ಮುನ್ಸಿಪಲ್ ಹೈಸ್ಕೂಲಲ್ಲಿ ಹೋಗಿ 6th standard ಸೇರ್ಕೊಳ್ತಾ ಇದ್ದೀನಿ. ಅದೇ ಸ್ಕೂಲಲ್ಲೇ ನಮ್ಮ ಅಣ್ಣ ನಮ್ಮ ಅಕ್ಕ ಎಲ್ಲ ಓದಿದ್ದು. ಅಲ್ಲಿ ಒಬ್ಬರು ತಮಿಳ್ ಟೀಚರು, ರಾಮಾನುಜಮ್ ಅಂತ ಅವ್ರ ಹೆಸರು. ಸೊ ನೈಟಲ್ಲಿ ಏನಾಗುತ್ತೆ, ಅವ್ರ ಮನೆ ಬಂದು ನಮ್ಮ ಮನೆಯಿಂದ ಆಪೋಸಿಟ್ ಅಂತ ಹೇಳೋಕ್ಕಾಗಲ್ಲ, ನಮ್ಮ ಮನೆಯಿಂದ ಒಂದು 400 meters ಹಾಕಿದ್ರೆ ಕಾಂಕ್ರೀಟ್ ಮನೆ, ಅಲ್ಲೊಂದು ಮನೆ ಇಲ್ಲೊಂದು ಮನೆ ಇದೆ ಇರುತ್ತೆ ಅಂತ ಹೇಳೋದೆಲ್ಲ, ಆ ಮನೆಯಲ್ಲಿ ಅವರಿದ್ದಾರೆ. ಸೊ ಅವ್ರು ಏನಂದ್ರೆ, ಆ ಕಡೆ ಈ ಕಡೆ ನೈಟಲ್ಲಿ ವಾಕಿಂಗ್ ಮಾಡುವಾಗ, ನಾನು ಜನರಲಿ ಏನಂದರೆ, ನಮ್ಮ ತಾಯಿ ಬಂದು 5:30 ತನಕ ಕೆಲಸ ಮುಗಿಸ್ಕೊಂಡು ಅದಾದ ಮೇಲೆ ಬ್ಲೌಸ್ ಬಿಟ್ಸ್ನ ಹೋಗಿ ಮಾರಿಬಿಟ್ಟು ಮನೆಗೆ ಬರುವಾಗ 8:30 ಆಗುತ್ತೆ. ಅದಾದಮೇಲೆ ನಮಗೆ ಬಂದು ಅಡುಗೆ ಮಾಡಿ 10 o'clock ಊಟ ಕೊಡಿಸ್ತಾರೆ. ಸೊ ಈ ಥರ ಒಂದು ನಮ್ಮದು ಒಂದು ನಮ್ಮ ತಾಯಿದು ಒಂದು ಈವ್ನಿಂಗ್ ಆದರೆ ಒಂದು ವ್ಯಾಪಾರ ಮಾಡಿಕೊಂಡು ಆಮೇಲೆ ಮನೆಗೆ ಬರೋರು. ಸೊ ಆ ಟೈಮಲ್ಲಿ ನಾನು ಏನಂದರೆ, ಸಿನ್ಸಿಯರಾಗಿ ಒಂದು 5 o'clock ಸ್ಟಾರ್ಟ್ ಮಾಡಿದ್ರೆ ಒಂದಷ್ಟು ಹೊತ್ತು ಆಟ ಆಡಿಬಿಟ್ಟು ಮನೆ ಕೆಲಸ ಎಲ್ಲ ಮಾಡಿ, ನಮ್ಮ ಅಕ್ಕನ ಜೊತೆ ಸೇರಿ ಮನೆ ಕೆಲಸ ಎಲ್ಲ ಮಾಡಿ ಓದ್ಬಿಟ್ಟು ಸುಮ್ಮನೆ ಕೂತ್ಕೊಂಡು ಹಾಡಾಡೋದು. ನನಗೇನು ರೇಡಿಯೋದಲ್ಲಿ ಸಾಂಗ್ ಕೇಳೋದು ಅದನ್ನು ಹಾಡೋದು. ಸೊ ಇದೇ ಟೈಮಲ್ಲಿ ಇದನ್ನು ನಾನು ಹಾಡೋದನ್ನು ನಮ್ಮ ತಮಿಳ್ ಟೀಚರ್ ಕೇಳಿಕೊಂಡು ಹೋಗುವಾಗ ಬರುವಾಗೆಲ್ಲ ಕೇಳ್ಕೊಂಡಿದ್ದಾರೆ. ಸೊ ನಾನು 6th standard ಅದೇ ಸ್ಕೂಲಲ್ಲಿ ಜಾಯ್ನ್ ಆಗ್ತೀನಿ. ಅದೇ ಸ್ಕೂಲಲ್ಲಿ ಅವ್ರ ತಮಿಳ್ ಟೀಚರ್ ನನಗೆ ಗೊತ್ತಿಲ್ಲ, ಸಡನ್ನಾಗಿ ಒಂದು ದಿವಸ ಹೇಳ್ತಾಯಿದ್ದಾರೆ, ಕರೆದುಬಿಟ್ಟು ನೀನು ಅನ್ಬು ಶಿವಮ್ ಅಂದರೆ ನಮ್ಮ ಬ್ರದರ್, ನೀವು ಅನ್ಬು ಶಿವಮ್ಮು, ನಿರ್ಮಲ ಅಂದರೆ ನನ್ನ ಅಕ್ಕ, ಅವನ ತಮ್ಮ ತಾನೇ ನೀವು ಅಂದರು. ಹೌದು ಅಂದೆ. ನೀನು ಹಾಡುವಾಗಲ್ಲ ತುಂಬ ಕೇಳಿದ್ದೀನಿ ನಾನು, ಒಂದು ಕೆಲಸ ಮಾಡು, ನಾನು ಇಲ್ಲಿ ಒಂದು ಸಿಂಗಿಂಗ್ ಕಾಂಪಿಟೇಷನ್ ಇದೆ, ಇಂಟರ್ ಸ್ಕೂಲ್ ಸಿಂಗಿಂಗ್ ಕಾಂಪಿಟೇಷನ್ ಇದೆ ನಮ್ಮ ಎಜುಕೇಷನ್ ಡಿಸ್ಟ್ರಿಕ್ಟಲ್ಲಿ, ನೀನು ಮುಂದೆ ಹಾಡುವ ಅಂದ್ಬಿಟ್ಟು ನಾಳೆ ಕಾಂಪಿಟೇಷನ್ ಅಂದರೆ ಇವತ್ತು ಏನೋ ಒಂದು ಲಿರಿಕ್ ಕೊಡ್ತಾ ಇದ್ದಾರೆ. ಆ ಲಿರಿಕ್ ಬಂದು ಒಂದು ತಮಿಳ್ ದೊಡ್ಡ ಪಾಯಿಂಟದ ಒಂದು ಲಿರಿಕ್, ಅದಕ್ಕೇನು ನಾವೇ ಕಂಪೋಸ್ ಮಾಡ್ಕೊಂಡು ಬಂದು ಹಾಡಬೇಕು ಅನ್ನೋದು. ನಮಗೇನು ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಇಲ್ಲ, ಏನೂ ಇಲ್ಲ. ಆ ಟೈಮಲ್ಲಿ ನಮ್ಮ ತಾಯಿ ಹತ್ರ ಹೋಗಿ ಈ ಥರ ಅಂದ ತಕ್ಷಣ ನಮ್ಮ ತಾಯಿ ಅದನ್ನು ಕಂಪೋಸ್ ಮಾಡಿ ಕೊಟ್ಟರು. ಅದೊಂದು ಬ್ಯೂಟಿಫುಲ್ ಇದು, ಅದು ಏನು ರಾಗ ಏನು ಗೊತ್ತಿಲ್ಲ, ಬಟ್ ಸ್ಟಿಲ್ ಐ ವಿಲ್ ಸೇ ಇಟ್ ಈಸ್ ಎ ವೆರಿ ಆರ್ಗಾನಿಕ್ ಟ್ಯೂನ್. ನಮ್ಮ ತಾಯಿ ನಾನು ಕಂಪೋಸ್ ಮಾಡಿ ಕೊಟ್ಟಿದ್ದು. ಐ ಕ್ಯಾನ್ ಹಮ್, ತಮಿಳಲ್ಲಿ ಹಾಡೋದು ಬೇಡ ಅಂತ ಅನ್ಕೊಳ್ತಾ ಇದ್ದೀನಿ, ಬಟ್ ಐ ಕ್ಯಾನ್ ಸಿಂಗ್ ಇಟ್ ಆಸ್ ಎ ಲೈನ್. ಸೊ ನೀವು ಒಂದು ಟ್ಯೂನಾಗಿ ಅದನ್ನು ಕೇಳ್ಬೋದು. ನೋಡಿ, ಒಂದು 42 years ಮುಂಚೆ ನಮ್ಮ ತಾಯಿ ಬಂದು ಮ್ಯೂಸಿಕ್ ಗೊತ್ತಿಲ್ಲದೆ ಏನು ಗೊತ್ತಿಲ್ಲದೆ ನಮ್ಗೆ ಕಂಪೋಸ್ ಮಾಡಿರೋ ಒಂದು ಟ್ಯೂನ್ ಅದು. ಏನಂದರೆ, ತಿತ್ತಿಕ್ಕುಂ ತಮಿಳಿಲೇ ಮುತ್ತು ಮುತ್ತಾಯ್ ಪಾಡಲ್ ತಂದವರ್ ತಿರುವಳ್ಳುವರ್ தேன் போளே தித்திக்கும் தமிழிலே முத்து முத்தாய் பாடல் தந்தவர் திருவள்ளுவர். இது நம்ம தாய் கம்போஸ் மாதிரி. இது ஏன் மியூசிக் ஏன் இது ஏன் கொத்தில் நமக்கு அர்த்த. இது ஏனந்திரே தமிழில் வள்ளுவர் நமக்கு திருக்குறள் கொத்திதே. ஆ திருக்குறள் வந்து கொட்டிது வந்து திருவள்ளுவர் தமிழில். ಇನ್ನೊಂದನ್ನು ಒಂದು ಒಂದು ವರ್ಡ್ ಬಿಗಿನಿಂಗಲ್ಲಿ ಅದು ಲಿರಿಕ್ದು ವರ್ಡ್. ಇದನ್ನು ಬರೆದಿದ್ದು ಬಂದು ಸುರದ ಅಂತ ದೊಡ್ಡ ಕವಿಗಳವರು, ಅವ್ರು ಬರೆದಿದ್ದು ಒಂದು ಲಿರಿಕ್ಕು. ಸೊ ಅದಕ್ಕೆ ಮ್ಯೂಸಿಕ್ ಗೊತ್ತಿಲ್ಲ, ಅದು ಸ್ವರ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಸುಮ್ಮನೆ ಹಿಂಗೆ ಹೇಳ್ಕೊಟ್ರು, ಹಂಗೆ ಹೋಗಿ ನೆಕ್ಸ್ಟ್ ಡೇ ಆಡ್ತಾ ಇದ್ದೀನಿ ಕಾಂಪಿಟೇಷನಲ್ಲಿ 1st prize.
ಸೊ ನೋಡ್ಕೊಳ್ಳಿ ನನ್ನಿಂದ ಆಡಿರೋರೆಲ್ಲ ನನಗಿಂತ ಕೆಟ್ಟದಾಗಿ ಆಡಿದ್ದಾರೆ ಅಂತ ಅರ್ಥ ಆಯಿತು ಸೊ ನಾನು ಗೆದ್ದೆ ದ ಗೇಮ್ ಇ ಲಾಟ್ ಆಫ್ ಕಾನ್ಫಿಡೆನ್ಸ್ ಅದು ಆ ಕಾನ್ಫಿಡೆನ್ಸ್ ನನಗೆ ಮಾತ್ರ ಅಲ್ಲ ನಮ್ಮ ತಮಿಳ್ ಟೀಚರ್ಗೂ ನನ್ನ ಮೇಲೆ ಸಖತ್ ಕಾನ್ಫಿಡೆನ್ಸ್ ಬಂದು ಒಂದು ಈವ್ನಿಂಗ್ ಒಂದು ಸ್ಕೂಲಲ್ಲಿ ಒಬ್ಬನ ಹತ್ರ ಒಂದು ಅಸೈನ್ಮೆಂಟ್ ಕೊಡ್ತೀವಿ ಬೆಳಗ್ಗೆ ಅದನ್ನು ಅವನು ಬಂದು ಕಂಪೋಸ್ ಮಾಡ್ಕೊಂಡು ಬಂದು ಹಾಡ್ತಾನೆ ಫಸ್ಟ್ ಪ್ರೈಸ್ ಗೆಲ್ತಾನೆ ಎಜುಕೇಷನ್ ಡಿಸ್ಟ್ರಿಕ್ಟಲ್ಲಿ ಫಸ್ಟ್ ಪ್ರೈಸ್ ಗೆಲ್ತಾನೆ ಅಂದರೆ ಇವನು ಏನೋ ಇವನ ಹತ್ರ ಇದೆ ಅಂದ್ಬಿಟ್ಟು ಅಲ್ಲಿಂದ ಟಿಲ್ ಟೆಂತ್ ಸ್ಟ್ಯಾಂಡರ್ಡು ನಾನು ಅವ್ರ ಶಿಷ್ಯರಾದ ಹೋದೆ ಅಂದರೆ ತಮ್ಮ ತಮಿಳ್ ಟೀಚರ್ ರಾಮಾನುಜಮ್ ಯಾರಿದ್ದಾರೋ ಅವ್ರ ಶಿಷ್ಯ ನಾನು ಹಂಗಂದರೆ ಒಬ್ಬ ಸ್ಟೂಡೆಂಟು ಒಂದು ಸ್ಕೂಲ್ ಲೆವೆಲಲ್ಲಿ ಮ್ಯಾಕ್ಸಿಮಮ್ 3 ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು ಸೊ ಸಿಂಗಿಂಗ್ ಕಾಂಪಿಟೇಷನ್ ಅಂದರೆ ನಾನು ಆ್ಯಕ್ಟಿಂಗ್ ಮೋನೋ ಆ್ಯಕ್ಟ್ ಕಾಂಪಿಟೇಷನ್ ಅಂದರೆ ನಾನು ಪ್ಲಸ್ಸು ಇದು ಏನೋ ಇದಂತ ಹೇಳ್ತೀವಲ್ವಾ ಡಿಬೇಟ್ ಕಾಂಪಿಟೇಷನ್ ಅಂದರೆ ನಾನು ಸೊ ಈ ಮೂರಲ್ಲಿ ನಾನು ಯಾವಾಗಲೂ ಅಷ್ಟೇ ಸೊ 6th to 10th ಸ್ಟ್ಯಾಂಡರ್ಡ್ ನಮ್ಮ ಎಜುಕೇಷನ್ ಡಿಸ್ಟ್ರಿಕ್ಟಲ್ಲಿ ನಾನು ಅಷ್ಟು ಪಾಪ್ಯುಲರ್ ಆದೆ ಅಂದರೆ ಈ 3 ಕಾಂಪಿಟೇಷನಲ್ಲಿ ನನ್ನನ್ನು ಬೀಟ್ ಮಾಡೋಕ್ಕೆ ಯಾರು ಇರಲಿಲ್ಲ ಅಂತಲೇ ಹೇಳ್ಬೋದು ಗೌರ್ಮೆಂಟ್ ಸ್ಕೂಲ್ ಲೆವೆಲಲ್ಲಿ ಸೊ ಐ ವಾಸ್ ವೆರಿ ಪಾಪ್ಯುಲರ್ ಸೊ ಇದೆಲ್ಲ ಸಖತ್ತು ಕಾನ್ಫಿಡೆನ್ಸು ಈ ಟೈಮಲ್ಲಿ ಸಿನಿಮಾ ಹುಚ್ಚು ನಮ್ಮ ತಾಯಿ ಒಂದೇನು ಅಂದರೆ ನಮಗೆ ಬಡತನ ಅಷ್ಟು ಇತ್ತು ಕೋಸ್ಟಲ್ ಏರಿಯಾ ಸೊ ಫಿಶ್ ಒಂದು ತುಂಬ ಚೀಪಾಗಿ ಸಿಗ್ತಾ ಇತ್ತು 5 ರೂಪಾಯಿ ಕೊಟ್ಟರೆ ಇಷ್ಟು ಫಿಶ್ ಕೊಡೋರು ಆ ಟೈಮಲ್ಲಿ ಸೊ ನಮಗೆ ಅದು ಒಂದು ಚೀಪಾಗಿದ್ರು ಒಳ್ಳೆ ಹೆಲ್ದಿ ಫುಡ್ಡು ಅವ್ರ ಕೈಯಲ್ಲಿ ಏನೇನೆಲ್ಲ ಆಯಿತೋ ಅಷ್ಟು ಚೆನ್ನಾಗಿ ನಮ್ಮನ್ನು ಬೆಳೆಸ್ತಾ ಇದ್ರು ಜೊತೆ ನಮ್ಮ ತಾಯಿಗೆ ಸ್ವಲ್ಪ ಸಿನಿಮಾ ಹುಚ್ಚಂತ ಹೇಳೋಕ್ಕಾಗಲ್ಲ ಶೀಸ್ ವೆರಿ ಏನು ಸಿನಿಮಾ ಲವರ್ ಅಂತ ಹೇಳ್ಬೋದು ತುಂಬ ಪ್ರೀತಿ ಮಾಡ್ತಾರೆ ಸಿನಿಮಾನ ಅದೇನೋ ಗೊತ್ತಿಲ್ಲ ಸೊ ಎನಿ ಸಿನಿಮಾ ಅವ್ರು ನೋಡೋಕ್ಕೆ ಹೋದ್ರೆ ನಮ್ಮನ್ನು ಜೊತೆ ಕರ್ಕೊಂಡು ಹೋಗ್ತಾ ಇದ್ದ ಆ ಟೈಮಲ್ಲಿ 50 ಪೈಸ ಟಿಕೆಟು ಸೊ ಎನಿ ಸಿನಿಮಾ ಸೊ MGR ಸಿನಿಮಾ ಶಿವಾಜಿ ಸಿನಿಮಾ ಆ ಟೈಮಲ್ಲಿ ಶ್ರೀಧರ್ ಅಂತ ಒಬ್ಬ ದೊಡ್ಡ ಡೈರೆಕ್ಟರ್ ನಾನು ಅವ್ರ ಬಗ್ಗೆ ಹಿಂದೆ ಮಾತಾಡ್ತೀನಿ ಅದಾದಮೇಲೆ ಸೊ ಇವ್ರ ಸಿನಿಮಾಗೆಲ್ಲ ಥಿಯೇಟ್ರಲ್ಲಿ ನೋಡ್ತಾ ತುಂಬ ಟೆಕ್ನಿಕಲಾಗಿ ನಮ್ಮ ತಾಯಿನೇ ನಾನು ಕ್ವಶನ್ ಮಾಡ್ತಾ ಇದ್ದೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾ ಅಲ್ವಾ ಅದರಲ್ಲಿ ಬ್ಲಡ್ ಬಂದು ಬ್ಲ್ಯಾಕಲ್ಲಿ ಬರುತ್ತೆ ನಿಮಗೆ ಗೊತ್ತಿರುತ್ತೆ ಎಲ್ಲ ಬ್ಲ್ಯಾಕ್ ವೈಟಲ್ಲೇ ಇರುತ್ತೆ ಬಟ್ ನಮ್ಮ ತಾಯಿ ಹತ್ರ ನಾನು ಕೇಳ್ತಾ ಇದ್ದೆ ತುಂಬ ಬ್ರಿಲಿಯಂಟ್ ಅಂತ ಅಂದ್ಕೊಂಡು ಅಮ್ಮ ಎಲ್ಲ ಓಕೆ ಬ್ಲಡ್ ಮಾತ್ರ ಯಾಕೆ ಬ್ಲ್ಯಾಕ್ ಬರ್ತಾ ಇದೆ ಅಂತ ಯಾಕಂದರೆ ರೆಡ್ಡಲ್ಲಿ ಬರಬೇಕಲ್ಲ ಅಂತ ನನಗೆ ಗೊತ್ತಿಲ್ಲ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಎರಡೇ ಕಲರಲ್ಲಿ ಬರೋದು ಅಂತ ನಾನು ಯಾಕೆ ಡ್ರೆಸ್ಸೆಲ್ಲ ಕಲರ್ ಇಲ್ಲ ಅಂತ ಕೇಳಿಲ್ಲ ಬಟ್ ಬ್ಲಡ್ ಮಾತ್ರ ಕೇಳಿದ್ದೀನಿ ಆವಾಗ ನಮ್ಮ ತಾಯಿ ಹೇಳಿರೋದು ಇನ್ನೂ ಜ್ಞಾಪಕ ಇದೆ ಪಾಪ ಅವ್ರಿಗೆ ಟೆಕ್ನಿಕಲಿ ಹೇಳಕ್ಕೆ ಬಂದಿಲ್ಲ ಏನು ಹೇಳಿದ್ರು ಅಂದರೆ ನಿಮಗೆ ಚೆನ್ನಾಗಿ ಗೊತ್ತಿದೆ ಆ ಟೈಮಲ್ಲಿ ಜಾಸ್ತಿ ಬ್ಲಡ್ ಬರೋದು ವಿಲನ್ ಕಡೆಯಿಂದ ಅಲ್ವಾ ವಿಲನ್ ಬಾಯಿಂದ ಅಲ್ಲಿ ತಲೆಯಿಂದ ಬರುತ್ತೆ ಸೊ ಅವ್ರು ಹೇಳಿರೋದು ಕೆಟ್ಟವ್ರದ್ದು ರಕ್ತ ಎಲ್ಲ ಹಂಗೆ ಇರುತ್ತೆ ಬ್ಲ್ಯಾಕ್ ಆಗಿರುತ್ತೆ ಅಂತ ಹೇಳಿದ್ರು ಅವರು ಸೊ ದಿಸ್ ಇಸ್ ದ ಎಕ್ಸ್ಪ್ಲನೇಷನ್ ಶಿ ಗೇವ್ ಟು ಮೀ ಸೊ ನಾನು ಹಂಗೆ ಓಕೆ ಕೆಟ್ಟವ್ರದ್ದು ಆಮೇಲೆ ನಾನು ಅವ್ರಿಗೆ ಕೇಳ್ತಾ ಇದ್ದೆ ಅಮ್ಮ ಸ್ಕ್ರೀನಲ್ಲಿ ಎವ್ರಿ ಟೈಮ್ ಒಂದೇ ಥರ ಬಂದು ಆ್ಯಕ್ಟ್ ಮಾಡಿಬಿಟ್ಟು ಸ್ಕ್ರೀನ್ ಹಿಂದೆ ಹೋಗಿಬಿಡ್ತಾರಲ್ಲ ನಾನು ಅಂದ್ಕೊಂಡಿದ್ದೆ ಅದೊಂದು ಪ್ರೊಜೆಕ್ಷನು ಅದೊಂದು ಇಮೇಜ್ ಸೆಲ್ಯುಲಾಯ್ಡ್ ಇದು ಯಾವುದು ಗೊತ್ತಿಲ್ಲ ಹೆಂಗೆ ಅಂದರೆ ಅದು ಹಂಗೆ ಅಷ್ಟು ಪ್ರಾಕ್ಟೀಸ್ ಮಾಡಿರ್ತಾರೆ ಈಗ ನಾವು ಬಂದು ಬೀದಿ ನಾಟಕ ನೋಡ್ತೀವಲ್ಲ ಅಲ್ಲೆಲ್ಲ ಒಂದೇ ನಾಟಕ ಒಂದೇ ಥರ ಆ್ಯಕ್ಟ್ ಮಾಡ್ತಾರಲ್ಲ ಆ ಥರ ಇವರು ಮಾಡ್ತಾರೆ ಅಂತ ಇದೇ ಥರ ಅವ್ರಿಗೂ ಗೊತ್ತಿಲ್ಲ ಅಲ್ಲಿ ಒಂದು ರೀಲ್ ಬರುತ್ತೆ ಅಲ್ಲಿಂದ ಪ್ರೊಜೆಕ್ಷನ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ ಅಂದರೆ ಅದನ್ನು ಇಲ್ಲ ಆ ಟೈಮಿಗೆ ನನಗೆ ಎಷ್ಟು ಅರ್ಥ ಆಗಬೇಕೋ ಆ ಥರ ಹೇಳಿದ್ರೂ ಗೊತ್ತಿಲ್ಲ ಸೊ ಈ ಥರ ಒಂದು ಇದು ಸಿನಿಮಾ ಮೇಲೆ ನನಗೊಂದು ನಮ್ಮ ತಾಯಿಗೆ ಏನು ಪ್ರೀತಿ ಇತ್ತು ಅದೇ ಪ್ರೀತಿ ನನಗೂ ಸಿನಿಮಾ ಮೇಲೆ ಶುರುವಾಯಿತು ಶುರುವಾಗಿ ನೋಡುವಾಗ ಒಂದು ಐ ಕ್ಯಾನ್ ಸೇ ಒಂದು 8th ಸ್ಟ್ಯಾಂಡರ್ಡ್ 9th ಸ್ಟ್ಯಾಂಡರ್ಡ್ ಈ ಟೈಮೆಲ್ಲ ಬರುವಾಗ ನೋಡಿದ್ರೆ ಮುರಳಿ ನಮ್ಮ ಸಿದ್ದಲಿಂಗಿಯವ್ರ ಮಗ ಮುರಳಿ ಇದ್ದಾರಲ್ಲ ಅವರು ಬಂದು ಈಸ್ ಅನ್ ಹಂಗೆ ಸಖತ್ ಎಮರ್ಜಿಂಗ್ ಆ್ಯಕ್ಟರ್ ಆಗಿ ಬರ್ತಾ ಇದ್ದಾರೆ ಸೊ ಅದೇನೋ ಗೊತ್ತಿಲ್ಲ ಆ ಟೈಮಲ್ಲಿ ನಿಮಗೆ ಚೆನ್ನಾಗಿ ಗೊತ್ತಿದೆ ತಮಿಳಲ್ಲಿ ಈ ಥರ ಒಂದು ಕಾಂಪ್ಲೆಕ್ಷನ್ಸ್ ಇರೋ ಹೀರೋಗಳೇ ಜಾಸ್ತಿ ಸೊ ಆ ಟೈಮಲ್ಲಿ ಮುರಳಿ ಬಂದು ಒಂದು ರಜನಿಕಾಂತ್ ಕಮಲಹಾಸನ್ ಇವರೆಲ್ಲ ಇರೋ ಟೈಮಲ್ಲಿ ಮುರಳಿ ಈಸ್ ಹ್ಯಾವಿಂಗ್ ಅನದರ್ ಒಂದು ಫೇಸು ಎಮರ್ಜಿಂಗ್ ಆ್ಯಕ್ಟ್ರಾಗಿ ಆಗ್ತಾ ಇದ್ದಾರೆ ಹಾರ್ಟ್ ಥ್ರೋಬ್ ಹುಡುಗಿಯರಿಗೆ ತುಂಬ ಇಷ್ಟ ಮುರಳಿ ಅಂದರೆ ಸೊ ನಮಗೂ ಆಟೋಮೆಟಿಕ್ಲಿ ಇಷ್ಟ ಆಗ್ತಾರೆ ಸೊ ನಾನು ಅವ್ರನ್ನ ನನ್ನ ಮೆಂಟರ್ ಆಗಿ ತೊಗೊಳಕ್ಕೆ ಶುರು ಮಾಡ್ತೀನಿ ಯಾಕೆ ಅಂತ ಗೊತ್ತಿಲ್ಲ ಮುರಳಿ ಈಸ್ ಮೈ ಮೆಂಟರ್ ನಾನು ಯಾವಾಗಲೂ ಹೇಳಿದ್ರು ಇದನ್ನು ಹೇಳ್ತೀನಿ MGR ಶಿವಾಜಿ ಸುಮ್ಮನೆ ಅದಲ್ಲ ನನಗೆ ನನ್ನ ಮೈ ಮೆಂಟರ್ ಇಸ್ ಮುರಳಿ ಯಾಕೋ ಗೊತ್ತಿಲ್ಲ ಯಾಕೆ ಅಂತ ಆಮೇಲೆ ಒಂದು ಟೈಮ್ ಆಗ್ತಾ ನೋಡಿದ್ರೆ ಜನರಲ್ಲಿ ನನಗೊಂದಷ್ಟು ಫ್ರೆಂಡ್ಸ್ಗಳಿದ್ದರು ಅದರಲ್ಲಿ ಹುಡುಗಿರು ಒಂದು 4-5 ಜನ ಹುಡುಗಿರಿದ್ರು ಅವ್ರು ಯಾವಾಗಲೂ ಹೇಳೋರು ನೀನು ನೋಡೋಕ್ಕೆ ಮುರಳಿ ಥರ ಇದೆಯಾ ಅಂತ ನಮಗೊಂದು ಖುಷಿ ಮುರಳಿ ಒಬ್ಬ ಹೀರೋ ನಾನು ಅವನ ಥರ ಇದ್ದಾನೆ ಅಂತ ಒಂದು ಹುಡುಗಿ ಹೇಳ್ತಾಳೆ ಅಂತ ನಮಗೆ ಸ್ವಲ್ಪ ಹಂಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಈ ಹೇರ್ ಸ್ಟೈಲ್ ಈಗ ನೀವು ಏನು ನೋಡ್ತಾ ಇದ್ದೀರಾ ದಿಸ್ ಈಸ್ ಕಂಪ್ಲೀಟ್ಲಿ ಫಾರ್ ಮೈ ಮೆಂಟರ್ ನನ್ನ ಲೈಫಲ್ಲಿ ಮುರಳಿಯವ್ರ ಥರನೇ ಹೇರ್ ಸ್ಟೈಲ್ ಇರುತ್ತೆ ದಿಸ್ ಹೇರ್ ಸ್ಟೈಲ್ ಐ ಆಮ್ ಮೇಂಟೈನಿಂಗ್ ಆಲ್ಮೋಸ್ಟ್ ಫಾರ್ 30 ಇಯರ್ಸ್
ಮೂವತ್ತು ವರ್ಷದಿಂದ ಈ ಹೇರ್ ಸ್ಟೈಲ್ನ ಮೇಂಟೈನ್ ಮಾಡ್ತಾ ಇದ್ದೀನಿ ಅಂತ ಅನ್ಕೊಳ್ಳೆ. ಮೂವತ್ತಲ್ಲಪ್ಪ, 35 ವರ್ಷದಿಂದ ಈ ಹೇರ್ ಸ್ಟೈಲ್ ಮೇಂಟೈನ್ ಮಾಡ್ತಾ ಇದ್ದೀನಿ. ಎಸ್, ಅದೇ 8th standard 9th standard ಆ ಟೈಮಿಂದ ಸ್ವಲ್ಪ ವರ್ಷ ಆ ಕಡೆ ಈ ಕಡೆ ಹೇಳ್ಬೋದು. ಬಟ್ ಮುರಳಿ ಯಾವಾಗ ನಾನು ಮೆಂಟರ್ ಅಂತ ನಾನು ಅಕ್ಸೆಪ್ಟ್ ಮಾಡ್ಕೊಂಡು ಆವಾಗಿಂದ ಇದೇ ಹೇರ್ ಸ್ಟೈಲ್. ಸೊ ಅಲ್ಲಿಂದ ಹಂಗೆ ಸ್ವಲ್ಪ ಸಿನಿಮಾ ಮೇಲೆ ಒಂದು ಡೈವರ್ಷನ್ ಆಗುತ್ತೆ. ನಾನು ತುಂಬ ಸಿನಿಮಾಗಳು ನೋಡೋಕ್ಕೆ ಶುರು ಮಾಡ್ತೀನಿ. ಆದರೆ ನಮ್ಮ ತಾಯಿಗೆ ಏನು ಎಬಿಲಿಟಿ ಇತ್ತು ಅಂದರೆ ಎಕನಾಮಿಕಲಿ ಅವ್ರ ಕೈಯಲ್ಲಿ 3 ಜನನ ಸಾಕಬೇಕು ಓದಿಸ್ಬೇಕು ಅಂದರೆ ಇಟ್ ಈಸ್ ನಾಟ್ ಎ ಜೋಕ್. ಬಟ್ ಅವರು ಒಂದಷ್ಟು ಸಾಲ ತಗೊಳ್ಳೋದು, ಸಂಬಳ ಬರ್ತಾಯಿತ್ತು, ಏನೇನೋ ಮಾಡಿ ನಮ್ಮನ್ನು ಬೆಳೆಸಿದ್ರು, ಒಳ್ಳೆ ಊಟ ಹಾಕ್ಸಿದ್ರು, ಹಾಕ್ಸಿ ಚೆನ್ನಾಗಿ ಬೆಳೆಸಿದ್ರು. ಕೆಲವು ಟೈಮ್ ಏನು ಅಂದರೆ ಒಂದೊಂದು ಪೀರಿಯಡಲ್ಲಿ ದುಡ್ಡು ಇಲ್ಲದಿರೋ ಟೈಮಲ್ಲ ನೋಡಿದ್ರೆ ಗಂಜಿ ಇರುತ್ತೆ ಅಷ್ಟೇ, ಇಲ್ಲಾಂದರೆ ಮುದ್ದೆ ಇರುತ್ತೆ. ಹಿಂಗೆ ಬಡತನವೂ ಇತ್ತು, ಬಟ್ ಅವ್ರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಮ್ಮನ್ನು ಚೆನ್ನಾಗೇ ಬಳಸಿದ್ರು. ಸೊ ಎಲ್ಲ ಆದಮೇಲೆ ನಂದು 10th standard ಮುಗೀತು. 10th standard ಅಂದರೆ 8th to 10th standardಲ್ಲಿ ನನ್ನ ಮುಂದೆ ಇದು ನೋಡಿ ಊಟ ಸಿಕ್ತೋ ಇದು ಸಿಕ್ತೋ ಎಲ್ಲಿ ಗೊತ್ತಿಲ್ಲ. ಆ ಪ್ರೀತಿ ಅನ್ನೋದು ಒಂದು ಇರುತ್ತೆ ಅಲ್ಲ, ಒಂದು ಇನ್ಫ್ಯಾಕ್ಚುವೇಶನ್ ಅಂತ ಏನು ಹೇಳ್ತಾರೆ, ಅದು ಬಂದು ಶುರುವಾಯಿತು 8th standardಲ್ಲಿ. ಒಂದು ಹುಡುಗಿನ ಸ್ಕೂಲಲ್ಲೇ ಲವ್ ಮಾಡೋಕ್ಕೆ ಶುರು ಮಾಡಿದೆ 8th standardಲ್ಲಿ ನೋಡಿ. ಸೊ ಇಟ್ ವಾಸ್ ಎ ಬ್ಯೂಟಿಫುಲ್ ಲವ್. ಅವ್ರ ಹೆಸರು ಹೇಳೋದು ಬೇಡ. ಸೊ ಇವ್ರದ್ದು ಇನ್ನೊಂದು ವಿಷಯ ಬಂದು ಹೇಳ್ತೀನಿ, ಆ ಹುಡುಗಿ ಬಗ್ಗೆ ಒಂದು ವಿಷಯ ಬಂದು ನಾನು ಐ ವಿಲ್ ಟೆಲ್ ಇನ್ ದ ಎಂಡ್, ಚೆನ್ನಾಗಿರುತ್ತೆ ಅದು. ಸೊ ನನ್ನ ತುಂಬ ಇಷ್ಟ ಆ ಹುಡುಗಿ. ಶೀ ಈಸ್ ಎ ರೋಮನ್ ಕ್ಯಾಥಲಿಕ್ ಹುಡುಗಿ, ತುಂಬ ಲವ್ ಮಾಡಿದ್ವಿ ಇಬ್ಬರು. ಅದು